ಹೆಚ್ಚು ಕಡಿಮೆ ಸಾಮಾನ್ಯ ಕಡಿಮೆ ಸ್ವೀಟ್ ಟೇಸ್ಟ್ ಮಾತ್ರ ಫುಲ್ ರಿಚ್ ಆಗಿರುತ್ತೆ ಯಾರು ಬೇಕಿದ್ರೂ ತುಂಬಾನೇ ಸುಲಭವಾಗಿ ಮಾಡುವಂತ ಈ ಸ್ವೀಟ್ ರೆಸಿಪಿ ನೀವು ಕೂಡ ಟ್ರೈ ಮಾಡಬೇಕಾ ಎಲ್ಲರಿಗೂ ನಮಸ್ಕಾರ ಬನ್ನಿ ಹಾಗಿದ್ರೆ ರುಚಿ ರುಚಿಯಾಗಿ ಸ್ವೀಟ್ ಮಾಡೋದು ಹೇಗೆ ನೋಡೋಣ ಸ್ವೀಟ್ ಮಾಡ್ಕೊಳ್ಳಕ್ಕೆ ಒಂದು ಪಾತ್ರೆನ ಬಿಸಿಗೆ ಇಟ್ಕೊಂಡು ಅದಕ್ಕೆ ಅರ್ಧ ಲೀಟರ್ ಅಷ್ಟು ಹಾಲನ್ನ ಸೇರಿಸ್ತಾ ಇದೀನಿ 2 ಕಪ್ ಆಗುತ್ತೆ ಮೆಜರ್ ಮಾಡಿದ್ರೆ 2 ಕಪ್ ನಲ್ಲಿ ಒಂದು ಸ್ವಲ್ಪ 1/4 ಕಪ್ ಅಷ್ಟು ಹಾಲನ್ನ ಉಳಿಸ್ಕೊಂಡು ಇದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ನ ಹಾಕುತ್ತಾ ಇದೀನಿ ಇನ್ಸ್ಟಂಟ್ ಆಗಿ ನೀವು ಸರ್ವ್ ಮಾಡೋದಾದ್ರೆ 2 ಸ್ಪೂನ್ ಹಾಕೊಳ್ಳಿ ಹಾಗೆ ಎತ್ತಿಟ್ಟು ಒಂದು ದಿನ 2 ದಿನ ಆದ್ಮೇಲೆ ಸರ್ವ್ ಮಾಡ್ತೀನಿ ಅಂದ್ರೆ 1/2 ಟೇಬಲ್ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ನ ಹಾಕೊಂಡ್ರೆ ಸಾಕಾಗುತ್ತೆ ನಾನು ವೆನಿಲ್ಲಾ ಕಸ್ಟರ್ಡ್ ಪೌಡರ್ ನೇ ಹಾಕೊಂಡಿದ್ದೀನಿ ಹಾಲ್ ಚೆನ್ನಾಗಿ ಕುದಿಸಬೇಕು ಸ್ವಲ್ಪ ಕೆನೆ ಎಲ್ಲ ತಕ್ಕೊಂಡು ಕುದಿಸ್ಕೊಳ್ಳಿ ಇದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೋತಾ ಇದೀನಿ ಸಾಕು ಇಷ್ಟು ಇನ್ನ ಸ್ವೀಟ್ ಜಾಸ್ತಿ ಬೇಕು ಅಂದ್ರೆ ಇನ್ನ 1 ಸ್ಪೂನ್ ಎಕ್ಸ್ಟ್ರಾ ಹಾಕೋಬಹುದು ಬಟ್ 4 ಸ್ಪೂನ್ ಸಾಕು ಸಕ್ಕರೆ ಎಲ್ಲ ಚೆನ್ನಾಗಿ ಕರಗದ ಮೇಲೆ ಹಾಲೆಲ್ಲ ಕುದ್ದು ಸಕ್ಕರೆ ಎಲ್ಲ ಕರಗದ ಮೇಲೆ ಇದಕ್ಕೆ ಸ್ವಲ್ಪ ಕೇಸರಿ ದಳ ಹಾಕೋತಾ ಇದೀನಿ ಇದ್ರೆ ಹಾಕೊಳ್ಳಿ ಫ್ಲೇವರ್ ಟೇಸ್ಟ್ ಎರಡು ಚೆನ್ನಾಗಿರುತ್ತೆ ಹಾಗೆ ಗೋಡಂಬಿ ಪಿಸ್ತಾ ಮತ್ತೆ ಬಾದಾಮ್ನ ಸ್ವಲ್ಪ ಚೆನ್ನಾಗಿ ಸ್ಲೈಸ್ ಮಾಡ್ಕೊಂಡು ಹಾಕೊಂಡು ಇದಕ್ಕೆ ಏಲಕ್ಕಿ ಪುಡಿ ಹಾಗೆ ಕಸ್ಟರ್ಡ್ ಪೌಡರ್ ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು ಇದಕ್ಕೆ ಮನೆಯಲ್ಲಿ ಬಾದಾಮ್ ಮಿಲ್ಕ್ ಪೌಡರ್ ಇತ್ತು 1 ಸ್ಪೂನ್ ನಷ್ಟು ಹಾಕೊಂಡಿದ್ದೀನಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದ್ರೆ ಹಾಕೊಳ್ಳಿ ಇಲ್ಲಾಂದ್ರೆ ನಡೆಯುತ್ತೆ ಹಾಗೇನೇ ಇದನ್ನ ಚೆನ್ನಾಗಿ ಗಂಟೇನು ಇಲ್ಲದಂಗೆ ಮಿಕ್ಸ್ ಮಾಡ್ಕೋಬೇಕು ಊರಿನ ಸಣ್ಣಗೆ ಇಟ್ಕೊಂಡು ಕಸ್ಟರ್ಡ್ ಮಿಲ್ಕ್ ಮಾಡ್ಕೊಂತೀವಲ್ಲ ಅದೇ ತರನೇ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದು ಇವಾಗ ತಕ್ಷಣಕ್ಕೆ ಸರ್ವ್ ಮಾಡೋಕಾದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂತಾ ಇದೀನಿ ನೀವು ಫ್ರಿಡ್ಜ್ ನಲ್ಲಿ ಇಟ್ಟು ಸರ್ವ್ ಮಾಡೋದಾದ್ರೆ 1/2 ಟೇಬಲ್ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ನ ಹಾಕೊಳ್ಳಿ ಇದು ನೋಡಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು ಈ ಹದಕ್ಕೆ ಬಂದಿದೆ ಇಷ್ಟು ಇರಬೇಕು ಥಿಕ್ನೆಸ್ ನೋಡ್ಕೊಳ್ಳಿ ಇದು ಪೂರ್ತಿ ತಣ್ಣಗಾಗಬಿಡಿ ತಣ್ಣಗಾಗೋ ಅಷ್ಟಕ್ಕೆ ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ ಒಂದು 2 ಸ್ಪೂನ್ ಸಕ್ಕರೆ ಪುಡಿ ಅಥವಾ ಸಕ್ಕರೆ ಯಾವ್ದನ್ನಾರು ಹಾಕೋಬಹುದು ಹಾಲು ಸ್ವಲ್ಪ ಉಗುರು ಬೆಚ್ಚಗಿರೋ ಅಂತ ಹಾಲನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸಕ್ಕರೆ ಎಲ್ಲ ಕರಗೋ ರೀತಿ ಇದಕ್ಕೆ 6 ಬ್ರೆಡ್ ಪೀಸಸ್ ನ ತಗೊಂಡಿದ್ದೀನಿ ಮಿಲ್ಕ್ ಬ್ರೆಡ್ ಸ್ಯಾಂಡ್ವಿಚ್ ಬ್ರೆಡ್ ಅಲ್ಲ ಮಿಲ್ಕ್ ಬ್ರೆಡ್ ನ ತಗೋಬೇಕು ಸಾಫ್ಟ್ ಇರೋ ಅಂತ ಬ್ರೆಡ್ ಇದೆಲ್ಲ ಎಡ್ಜಸ್ ಎಲ್ಲ ಕಟ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲ್ ಗೆ ಬಾದಾಮ್ ಪುಡಿ ಒಂದು 2 ಸ್ಪೂನ್ ಬಾದಾಮ್ ಪುಡಿ ಹಾಗೆ ಹಾಲಿನ ಕೆನೆ ಚೆನ್ನಾಗಿ ಬೀಟ್ ಮಾಡ್ಬಿಟ್ಟು ಒಂದು 3 ಸ್ಪೂನ್ ಹಾಲಿನ ಕೆನೆ ಹಾಕೋತಾ ಇದೀನಿ ಬಾದಾಮ್ ಪುಡಿ ಇದ್ದಿದ್ರಿಂದ ಹಾಕೊಂಡಿದ್ದೀನಿ ಇಲ್ಲಾಂದ್ರೆ ನೀವು ಸಕ್ಕರೆ ಪುಡಿ ಹಾಕೋಬಹುದು ಒಂದು 2 ಸ್ಪೂನ್ ಅಷ್ಟು ಸಕ್ಕರೆ ಪುಡಿ ಅಥವಾ ಹಾಲಿನ ಪುಡಿ ಇದ್ರೆ ಹಾಲಿನ ಪುಡಿನಾರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ತರ ನೋಡಿ ಬೆಣ್ಣೆ ತರ ಆಗಬೇಕು ಆ ರೀತಿ ಎರಡನ್ನು ಬಾದಾಮ್ ಪುಡಿ ಮತ್ತೆ ಈ ಹಾಲಿನ ಕೆನೆ ತೆಕ್ಕೊಂಡಿದ್ವಲ್ಲ ಅದನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೊಂದೇ ಸ್ಲೈಸಸ್ ಬ್ರೆಡ್ ನ ತಗೊಂಡು ಒಂದೊಂದು ಸ್ಪೂನ್ ಅಷ್ಟು ಹಾಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಈ ರೀತಿ ಸಕ್ಕರೆ ಪುಡಿನಾರು ಹಾಕೊಳ್ಳಿ ಅಥವಾ ಬಾದಾಮ್ ಪುಡಿ ಇದ್ರೆ ಬಾದಾಮ್ ಪುಡಿನಾರು ಹಾಕೊಳ್ಳಿ ಬಾದಾಮ್ ಪುಡಿಲಿ ಸ್ವಲ್ಪ ಪಿಸ್ತಾ ಬಾದಾಮಿ ಕೇಸರಿ ಎಲ್ಲ ಇರುತ್ತಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕೊಂಡಿದ್ದೀನಿ ಈ ತರ ಸ್ಪ್ರೆಡ್ ಮಾಡ್ಕೊಂಡು ಇನ್ನೊಂದು ಸ್ಲೈಸ್ ಬ್ರೆಡ್ ನ ಇಟ್ಬಿಟ್ಟು ಅದರ ಮೇಲೂ ಈ ತರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಇಷ್ಟು ಕ್ವಾಂಟಿಟಿ ಬರೀ ಒಂದು 6 ಪೀಸ್ ಅಷ್ಟು ನೀವು ಬ್ರೆಡ್ ತಗೊಂಡ್ರೆ ಇಷ್ಟು ಕ್ವಾಂಟಿಟಿ ಸಾಕು ಹಾಲಿನ ಕೆನೆ ಒಂದು 3 ಸ್ಪೂನ್ ಒಂದು 2 ಸ್ಪೂನ್ ಸಕ್ಕರೆ ಪುಡಿ ಹಾಕೊಂಡು ಸಾಕು ಇದನ್ನ ಚೆನ್ನಾಗಿ ಈ ತರ ಸ್ಪ್ರೆಡ್ ಮಾಡ್ಕೊಳ್ಳಿ 3 ಪೀಸಸ್ ರೆಡಿ ಆದ್ಮೇಲೆ ಈ ತರ ಕಟ್ ಮಾಡ್ಕೋಬೇಕು ಡೈಮಂಡ್ ಶೇಪ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ 12 ಪೀಸ್ ಆಗಿದೆ 12 ಜನಕ್ಕೆ ನೀವು ಸರ್ವ್ ಮಾಡಬಹುದು 6 ಬ್ರೆಡ್ ಪೀಸ್ ಅಲ್ಲಿ ಸಕ್ಕರೆ ಎಲ್ಲ ಕರಗದ ಮೇಲೆ ಒಂದೊಂದೇ ಪೀಸ್ ನ ಈ ತರ ಡಿಪ್ ಮಾಡ್ಬಿಟ್ಟು ಎರಡೂ ಸೈಡ್ ಡಿಪ್ ಮಾಡ್ಬಿಟ್ಟು ಸರ್ವಿಂಗ್ ಬೌಲ್ ಹಾಕೊಳ್ಳಿ ಅಥವಾ ನೀವು ಪ್ಲೇಟ್ ನಲ್ಲಿ ಸರ್ವ್ ಮಾಡೋದಾದ್ರೆ ಪ್ಲೇಟ್ ಕನ್ನ ಹಾಕೋಬಹುದು ಇದರ ಮೇಲೆ ಹಾಲ್ ಮಾಡ್ಕೊಂಡಿದ್ವಲ್ಲ ಕಸ್ಟರ್ಡ್ ಮಿಲ್ಕ್ ನ ಅದನ್ನ ಹಾಕೋಬೇಕು ಈ ರೀತಿ ಸ್ವೀಟ್ ತಿನ್ನಕ್ಕೆ ಮಾತ್ರ ನೋಡಕ್ ಕೂಡ ತುಂಬಾ ಚೆನ್ನಾಗಿರಬೇಕು ಕಣ್ಣಕ್ಕೆ ತಂಪು ಕೊಡಬೇಕಲ್ವಾ ಇದರ ಮೇಲ್ಗಡೆ ಸ್ವಲ್ಪ ಪಿಸ್ತಾ ಹಾಗೆ ಬಾದಾಮಿನ ಸಣ್ಣಕ್ಕೆ ತೆಳ್ಳ ಕಟ್ ಮಾಡ್ಕೊಂಡು ಗಾರ್ನಿಷ್ ಮಾಡ್ಕೊಂತಾ ಇದೀನಿ ಹಾಗೆ ಒಂದು ಬಾದಾಮಿ ಒಂದು ಪಿಸ್ತಾನ ಈ ತರ ಸಣ್ಣಕ್ಕೆ ತುರ್ದು ಮೇಲ್ಗಡೆ ಈ ತರ ಗಾರ್ನಿಷ್ ಮಾಡಿದ್ರೆ ಸೂಪರ್ ಆಗಿರುತ್ತೆ ಟೇಸ್ಟ್ ಚೆನ್ನಾಗಿರುತ್ತೆ ಹಾಗೆ ಕೇಸರಿ ದಳಗಳನ್ನ ಈ ತರ ಗಾರ್ನಿಷ್ ಮಾಡ್ಕೊತಾ ಇದೀನಿ ತುಂಬಾನೇ ಚೆನ್ನಾಗಿರುತ್ತೆ ತುಂಬಾ ಸಿಂಪಲ್ ಸ್ವೀಟು 10-15 ನಿಮಿಷದಲ್ಲಿ ರೆಡಿ ಆಗುವಂತ ಈ ಸ್ವೀಟ್ ನೀವು ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ ಬ್ರೆಡ್ ಮಾತ್ರ ನೀವು ಹಳೆ ಬ್ರೆಡ್ ನೆಲ್ಲ ಯೂಸ್ ಮಾಡಬಾರ್ದು ಫ್ರೆಶ್ ಬ್ರೆಡ್ ನ ತಗೊಳ್ಳಿ ಮಿಲ್ಕ್ ಬ್ರೆಡ್ ನ ತಗೊಳ್ಳಿ ಸ್ಯಾಂಡ್ವಿಚ್ ಬ್ರೆಡ್ ಅಷ್ಟು ಟೇಸ್ಟ್ ಕೊಡಲ್ಲ ಮಿಲ್ಕ್ ಬ್ರೆಡ್ ಸಿಗತ್ತಲ್ಲ ಬೇಕ್ರಿಲಿ ಆ ಬ್ರೆಡ್ ಅಲ್ಲಂತೂ ಸಕ್ಕತ್ ಟೇಸ್ಟಿ ಆಗಿರುತ್ತೆ ರಸ್ ಮಲೈ ತಿನ್ಬೇಕು ಅಂದ್ರೆ ಬೇಕ್ರಿಗೆ ಹೋಗ್ಬೇಕಿಲ್ಲ ನಿಮ್ಮ ಹತ್ರ ಒಂದ್ 6 ಬ್ರೆಡ್ ಪೀಸು ಹಾಗೆ ಒಂದ್ 1/2 ಲೀಟರ್ ಹಾಲು ಇದ್ರೆ ಸಾಕು ಸೂಪರ್ ಟೇಸ್ಟಿ ಆಗಿ ನೀವೇ ಕೂಡ ಮಾಡ್ಕೋಬಹುದು ಖಂಡಿತ ಈ ಟೇಸ್ಟಿ ಸ್ವೀಟ್ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಥ್ಯಾಂಕ್ ಯು